ದೇವ್ರೆ ಕಾಪಾಡಪ್ಪ, ನನ್ನ ಮಗಳಿಗೆ ಏನು ಆಗದಿರೋ ಹಾಗೆ ನೋಡ್ಕೊಳಪ್ಪ. ಚಿಕ್ಕತ್ತೆ ಸಮಾಧಾನ ಮಾಡ್ಕೊಳ್ಳಿ, ಅಮೂಲ್ಯಂಗೇನೂ ಆಗಲ್ಲ. ಬರೀ ಧೈರ್ಯ ತಂದ್ಕೊಳೆ, ಅಮ್ಮಗೇನಾಗಲ್ಲ ಕಣೆ. ನೀನೇ ಹೀಗೆ ಕೈ ಚೆಲ್ಲಿ ಕೂತ್ರೆ ಹೇಗೆ? ಅತ್ತೆ, ಗಾಬರಿ ಆಗಬೇಡಿ, ಅಮೂಲ್ಯಂಗೆ ಏನೂ ಆಗಲ್ಲ. ಶಿ ವಿಲ್ ಬಿ ಆಲ್ ರೈಟ್. ಇದು ಸಮಾಧಾನದ ಮಾತುಗಳು ಅಂತ ನನಗೂ ಅರ್ಥ ಆಗ್ತಿದ್ಯಪ್ಪ. ಅಲ್ಲಿ ಅಷ್ಟು ಜೋರಾಗಿ ಬೆಂಕಿ ಉರಿತಿದೆ, ಒಳಗಡೆ ಇದ್ದಾಳೆ ಅಂದರೆ. ಅಮೂಲ್ಯ ಜೋರಾಗಿದ್ದಾಳೆ, ಧೈರ್ಯವಂತೆ ಕೂಡ. ಭಯ ಪಡ್ಕೊಂಡು ಪ್ಯಾನಿಕ್ ಆಗಿರಲ್ಲ. ಅತ್ತೆ, ನೀವು ಗಾಬರಿ ಆಗಬೇಡಿ, ದೇವ್ರಿದ್ದಾನೆ. ಮನಸ್ಸಿನ ಮೂಲೆಯಲ್ಲಿ ಅದನ್ನೇ ನೆನೆಸ್ಕೊಂಡು ತಡ್ಕೋತಿದ್ದೀನಪ್ಪ. ಆದರೆ ಎಷ್ಟು ಬೆಂಕಿ ಇರುವಾಗ ಅದು ಸ್ವಲ್ಪ ಅಲ್ಲ. ಡೋಂಟ್ ವರಿ ಅತ್ತೆ, ಅಗ್ರಜ ಹೋಗಿದ್ದಾನೆ. ಅವನು ಮೊದಲಿಂದನೂ ಏಕಾಂಗಿಯಾಗಿ ಎಲ್ಲ ಎದುರಿಸಿದ್ದಾನೆ. ಅಗ್ರಜ ಚಿನ್ನದ ಚಮಚ ಬಾಯಲ್ಲಿ ಇಟ್ಕೊಂಡು ಬೆಳೆದ್ರು, ಅಮ್ಮನ ಮುದ್ದಿನ ಪ್ರೀತಿಲಿ ಬೆಳೆದ್ರು. ಅವನು ಸಾಫ್ಟ್ ಅಲ್ಲ, ಅವನು 1000 ಪ್ರಾಬ್ಲಮ್ಸ್ ಎದುರಿಸಿದ್ದಾನೆ. ತುಂಬ ಕಷ್ಟಪಟ್ಟು ಗೆದ್ದಿದ್ದಾನೆ. ಅಪ್ಪನ ಬಿಸ್ನೆಸ್ಸಲ್ಲಿದ್ದರೂ ಓನ್ ಡಿಸಿಷನ್ ಹಾರ್ಡ್ ವರ್ಕಿಂದ ಮೇಲೆ ಬಂದಿದ್ದಾನೆ. ಏನಪ್ಪ ವಿಕ್ರಾಂತ್, ಈಗ ಅದೆಲ್ಲ ಬೇಕಾ? ಪರಿಸ್ಥಿತಿ ಹೇಗಿದೆ ಅಂತ ನೀನು ಯೋಚನೆ ಮಾಡಬೇಕಲ್ವಾ? ನಾನು ಇದನ್ನೆಲ್ಲ ಸುಮ್ಮನೆ ಹೇಳ್ತಿಲ್ಲ ಅತ್ತೆ. ಒಳಗೋಗಿರೋದು ನನ್ನ ಅಗ್ರಜ. ಅವನು ಸುಮ್ಮನೆ ಅಂತೂ ವಾಪಸ್ ಬರೋದಿಲ್ಲ. ಅವನು ಯಾವತ್ತೂ ಸೋಲು ಅನ್ನೋದನ್ನೇ ನೋಡಿಲ್ಲ. ಬಾಗ್ಲು ಹೊಡ್ಕೊಂಡು ನುಗ್ಗಿದಾನೆ ಅಂದರೆ ಅಮೂಲ್ಯಂಗೆ ಏನು ಆಗದೆ ಹೊರಗಡೆ ಕರ್ಕೊಂಡ್ಬರ್ತಾನೆ. ಧೈರ್ಯವಾಗಿರಿ, ಇಟ್ಸ್ ಮೈ ಪ್ರಾಮಿಸ್. ಅಮೂಲ್ಯ, ಏ ಅಮೂಲ್ಯ, ಅಮೂಲ್ಯ! ಪಲ್ಸ್ ರೇಟ್ ಬೇರೆ ತುಂಬ ಕಡಿಮೆ ಇದೆ. ಇವಳ ಬಾಡಿನಲ್ಲಿ ಆಕ್ಸಿಜನ್ ಕಂಟೆಂಟ್ ಇಲ್ಲ ಅನ್ಸುತ್ತೆ. ಏನು ಮಾಡೋದು? CPR. ಸಾರಿ ಅಮೂಲ್ಯ, ನನ್ನಿಂದ ನಿನಗೆ ಈ ಪರಿಸ್ಥಿತಿ ಬಂತು. ಬಟ್ ಐ ಹ್ಯಾವ್ ಟು ಸೇವ್ ಯು. ಇಷ್ಟೊತ್ತಾದರೂ ಅಗ್ರಜ ಬಂದಿಲ್ವಲ್ಲ? ನೋಡಿ, ಇನ್ನೇನು ಫೈರ್ ಇಂಜಿನ್ ಬರುತ್ತೆ. ವೇದಾಂತ ಏನು ಮಾಡೋಕ್ಕಾಗದೇ ಇದ್ರು ಅವ್ರು ಬಂದು ಕಾಪಾಡ್ತಾರೆ. ಯಾರೋ ಹೆದರ್ಬೇಡಿ. ಅವ್ರು ಬರ್ದೇ ಇದ್ರೇನೆ ವಾಸಿ.
ಒಳಗಿರೋರಿಬ್ರು ಕತೆ ಅಲ್ಲೇ ಮುಗ್ದೋದ್ರೆ ನೆಮ್ಮದಿ ಆಗುತ್ತೆ. ಏನ್ ಮಾಡ್ತಿದ್ಯಾ ನೀನು? ಓ ಬೆಂಕಿನೇ. ಮಾತಿಗೆ ಮುಂಚೆ ನಾವಂದ್ರೆ ತಮಾಷೆನ ಅಂತಿರ್ತಿಲ್ಲ. ಹೋಗಿ ಮಂಚದ ಕೆಳಗಡೆ ತೂರ್ಕೊಂಡಿದ್ಯಲ್ಲ. ಎದ್ದೋಳ ಮೇಲೆ ಎದ್ದೇಳು. ಏಯ್ ನಡಿ. ಏಯ್ ಏಯ್ ಕರ್ಮ ಕರ್ಮ. ಇವಳನ್ನ ಎಷ್ಟು ಮುಡ್ಸ್ಕೋಬಾರ್ದು ಅಂತ ಪ್ರಯತ್ನ ಪಟ್ರು. ವೇದಾಂತ್ ತುಂಬ ಡಿಲೇ ಮಾಡಿಬಿಟ್ರು. ಒಳಗಡೆ ಏನೋ ಅನಾಹುತ ಆಗಿರಬೇಕು. ಅಮೂಲ್ಯ ಸೇಫಾಗಿ ಬರ್ತಾಳೆ ಅಂತ ನನಗನ್ನಿಸ್ತಾ ಇಲ್ಲ. ಅಮೂಲ್ಯ ವೇದಾಂತ ಗಟ್ಟಿ ಕಿಡ್ಕೊಳ್ಳಿ ಮಗನ. ಅಣ್ಣ ನಿಂಗೇನು ಆಗಿಲ್ಲ ತಾನೆ? ವೆಯ್ಟ್ ಆದ್ಯಾ, ನನಗೆ ಇನ್ನೊಂದು ಕೆಲಸ ಇದೆ. ಅಣ್ಣ ಯಾವುದೇ ಕಾರಣಕ್ಕೂ ನನ್ನ ಹಿಂದೆ ಬರೋ ಹೋಗಿಲ್ಲ. ನನ್ನ ಮೇಲೆ ಅಣ್ಣ ಅಣ್ಣ ಅಣ್ಣ